ಹಾರುವ ಆಸೆ, ಚುಕ್ಕಿಗೆ ಮಿನುಗುವ ಆಸೆ, ನವಿಲಿಗೆ ನರ್ತಿಸುವ ಆಸೆ, ಕೋಗಿಲಿಗೆ ಕುಹು ಕುಹು ಎಂದು ಕೂಗಿ ಹಾಡುವ ಆಸೆ, ಚಕೋರಂಗೆ ಚಂದ್ರಮನ ಬೆಳದಿಂಗಳ ಆಸೆ, ಭ್ರಮರಕ್ಕೆ ಹೂವಿನ ಆಸೆ. ಆದರೆ ಈ ಕಾಳಿಂಗನಿಗೆ ಆ ಶಾಂತ ಸವಿತಿಯರ ಶೀಲದ ಆಸೆ. ಸವಿತಾ, ಏನು ನಿನ್ನ ಆ ಸ್ವಂಟ ಕಂಠದ ಮಾಧುರ್ಯ, ಏನು ನಿನ್ನ ಆ ಬುದ್ಧಿ, ಏನು ನಿನ್ನ ಆ ಲಾವಣ್ಯದ ಸೊಬಗು ಸವಿತಾ. ನಿತ್ಯ ರಸಮಂಜರಿ ನರ್ತಿಸು ನಿನ್ನ ಭರತನಾಟ್ಯವನ್ನೇ ನೋಡಿ ಹುಚ್ಚನಾಗಿ ಹೋಗಿದ್ದಾನೆ ಈ ಕಾಳಿಂಗ. ಆ ಕಲೆಗಾರ ಬ್ರಹ್ಮ ಯಾವ ಮಧ್ಯದಲ್ಲಿ ಕೆತ್ತಿ ಚಿತ್ರಿಸಿಗೊಳಿಸಿದ ಈ ನಿನ್ನ ರೂಪವನ್ನು ಸವಿತಾ. ಯಾವ ಅಮೃತ ಗಳಿಗೆಯಲ್ಲಿ ನೀ ದರಿಗಿಳಿದು ಬಂದೆಯೋ ರಂಬೆಯಾಗಿ, ಸಕ್ಕರೆ ಗೊಂಬೆಯಂತೆ ಎತ್ತ ಕಚ್ಚಿದರು ಸಿಹಿದ್ದಂತೆ ಆ ನಿನ್ನ ಸಿಹಿಯಾದ ತುಟಿ ಕಚ್ಚಿ ನನ್ನ ದಾಹ ತೀರಿಸಿಕೊಳ್ಳದೆ ಹೋದರೆ ನನ್ನ ಹೆಸರು ಕರಿ ಕಾಳಿಂಗನೇ ಅಲ್ಲ. ವಾಯು ವಿಹಾರಕ್ಕೆಂದು ಅವಳೇ ಇತ್ತ ಕಡೆ ಬಂದಂತಿದೆ. ಬರಲಿ ಬರಲಿ. ಪ್ಲೀಸ್ ಸರ್, ನನಗೆ ಸ್ವಲ್ಪ ದಾರಿ ಬಿಡ್ತೀರಾ? ಎಸ್ ಮೇಡಮ್, ನಿಮ್ಮ ಬರುವಿಕೆಯ ದಾರಿಯನ್ನೇ ನೋಡಿ ನಿಮಗೆ ದಾರಿ ಬಿಡಬೇಕೆಂದು ಜಾತಕ ಪಕ್ಷಿಯಾಗಿ ಕಾತುರನಾಗಿ ಕಾಯ್ತಾ ನಿಂತಿದೆ. ಅಷ್ಟರಲ್ಲಿ ನೀವೇ ಬಂದ್ಬಿಟ್ರಲ್ಲ. ಓಕೆ, ಇರಲಿ. ಆತುರದಿ ಎಲ್ಲಿಗೆ ಹೊರಟಿದ್ದೀರಾ? ನಾನು ಎಲ್ಲಿಗಾದ್ರೂ ಹೊರಡ್ಲಿ, ಅದನ್ನ ಕೇಳಲಿಕ್ಕೆ ನೀನ್ ಯಾರು? ನಾನಾರು? ಸವಿತಾ ಕೇಳು. ಅರ್ಜುನನಲ್ಲಿರಬೇಕಾದ ಛಲ, ಭೀಮನಲ್ಲಿರಬೇಕಾದ ಬಲ, ಕೌರವನಲ್ಲಿರಬೇಕಾದ ನೆಲ, ಶಕುನಿಯಲ್ಲಿರಬೇಕಾದ ಕುಲ, ಅಂತಹ ಕಲೆಯನ್ನೇ ಮೈಗಂಟಿಸುವ ಕೊಂಡಿರುವ ನನಗೆ ಕಾಳಿಂಗ ಅಂತಾರೆ. ಅರ್ಥಾತ್ ಈ ಊರ ಪೊಲೀಸ್ ಪಾಟೀಲ್ ಸಿದ್ದನ್ ಗೌಡನ ಪರಮ ಸ್ನೇಹಿತ ಶಿಕಾರಿ ರಾಜ ಅಂತಾರೆ. ಓಹೋ, ಅರ್ಥವಾಯಿತು. ನಿಮ್ಮಂತವರ ಜೊತೆ ಮಾತನಾಡುವ ಅಗತ್ಯ ನನಗಿಲ್ಲ. ಮೊದಲು ದಾರಿ ಬಿಡಿ ನನಗೆ. ನಿನಗೆ ದಾರಿ ಬಿಡಬೇಕೆಂದು ಅಡ್ಡಿಸಿ ನಿಂತಿದ್ದೇನೆ ಸವಿತಾ. ಯಾಕೆಂದರೆ ವರ್ಷ ಪೂರ್ತಿ ನಿನಗೆ 18 ತುಂಬಿದರು. ಇನ್ನು ನಿನ್ನ ಕೊರಳಿಗೆ ತಾಳಿಯ 3 ಗಂಟಿಲ್ಲವೆಂದರೆ ಬಂಟನಾದ ನಾನು ನಿನ್ನ ಕೈ ಹಿಡಿದು ನೆಂಟಸ್ತಿಗೆ ಬೆಳೆಸಬೇಕೆಂದು ನಿಂತಿರುವೆ. ಕಂಠಶ್ರೀಯಾದ ನೀನು ಈ ಬ್ರಹ್ಮ ಗಂಟಿಗೆ ಒಪ್ಪಿಗೆ ನೀಡಿದರೆ 178 ಎಕರೆ ಜಮೀನ್ದಾರನಾದ ಈ ಕಾಳಿಂಗ ನಿನಗೆ ಗಂಡನಾಗಿ ಬರುತ್ತಾನೆ. ಒಪ್ಪಿಕೋ. ಈ ಅವಿವೇಕೆ ಹಾದಿ ಹಿಡಿದು ಹೋಗೋ ಹೆಣ್ಣು ಮಕ್ಕಳಿಗೆ ಮದುವೆಯಾಗೆಂದು ಹೇಳಿದ ನಾಲಿಗೆ ಸೀಳಿ ಹೋದಿತು ಎಚ್ಚರ. ನನಗೆ ಎಚ್ಚರ? ಸವಿತಾ, ನಾನಾರು ಗೊತ್ತೇ ನಿನಗೆ?
ಅದು ಈ ಶಿಕಾರಿ ಕಾಳಿಂಗನಿಗೆ ಎಚ್ಚರ. ಕೊರಳಿಗೆ ಹಾವು ಸುತ್ತಿಕೊಂಡು ಆಹಾರನೇ ಒಂದು ಕ್ಷಣ ನಡುಗಿದಾಗ ಈ ನೆತ್ತಲದು ಹೆಣ್ಣು ಸವಿತಾ ಸೀತಾ ಸಾವಿತ್ರಿ ಅಂತ ಗರತಿಯರು ಬಾಳಿ ಹೋದ ಈ ನೆಲದಲ್ಲಿ ಅಹಲ್ಯಾದೇವಿ ಅಂತವಳೇ ಆ ಅಹಲ್ಯಾದೇವಿ ಅಂತವಳೇ ಆ ನಿನ್ನ ಗಂಡನ ಶಾಪಕ್ಕೆ ಕಲ್ಲಾಗಿ ಬಿದ್ದಿದ್ದು ನೀನು ನೆನಪಿಸಿಕೋ. ನೆನಪಿದೆಯೋ ಮೂರ್ಖ? ಆ ದೇವೇಂದ್ರನ ಬಾಯಾದ ಮೋಸಕ್ಕೆ ಮಾರು ಹೋದಳು ಆ ಅಹಲ್ಯಾದೇವಿ. ಅದೇ ಅವಳಿಗೆ ಮೋಸ ಮಾಡಿದ ಆ ದೇವೇಂದ್ರನ ಮೈ ತುಂಬ ಯೂನಿ ಹುಟ್ಟಿದ್ದನ್ನ ನೀನು ನೆನಪಿಸಿಕೋ. ಸೊಕ್ಕಿನ ಹೆಣ್ಣೆ, ಬಾಯಿ ಬಿಗಿ ಹಿಡಿದು ಮಾತನಾಡು. ನಾನೇ ಇತಿಹಾಸ ಬಲ್ಲವಳೆಂದು ಬಪ್ಪೆ ಬಿಡಬೇಡ ನನ್ನ ಮುಂದೆ. ಈ ಕಲ್ಲಿಗ ಪ್ರಪ್ಪಲನ ಕಾಳಿಂಗ ಮನಸ್ಸು ಮಾಡಿದರೆ ಕನಸಿನ ರಾಣಿಯಾದ ನಿನ್ನನು ಈಗಲೇ ಆ ಸೀತೆಯಂತೆ ಹೊತ್ತೊಯ್ಯುತ್ತಾನೆ, ನೆನಪಿರಲಿ. ಅದೇ ಸೀತೆಯನ್ನ ಹೊತ್ತೊಯ್ದ ರಾವಣ ತನ್ನ 10 ತಲೆಗಳನ್ನ ಕಳೆದುಕೊಂಡ ಅವಳ ಗಂಡ ಶ್ರೀರಾಮನಿಂದ. ಗಂಡನಿಲ್ಲದೆ ಬಾಯಿ ಮಾಡಿ ಬೆದರಿಸುವ ವಲಸು ಎಣ್ಣೆ, ಗಂಡನಿಲ್ಲದೆ ನಿನ್ನನ್ನು ತುಂಡು ಬಟ್ಟೆ ಇಲ್ಲದೆ ನಿನ್ನ ತುಂಡು ಬಟ್ಟೆ ಇಲ್ಲದೆ ನಿಲ್ಲಿಸಿ ಆ ನಿನ್ನ ಮೈಲಿಗೆ ಮೈಮನ ತುಂಬಿದ ನಿನ್ನ ನೆತ್ತೆಂಗಳು ಚಪ್ಪರಿಸಿ ಆ ನಿನ್ನ ಒಂದೊಂದು ಅಂಗಾಣಕ್ಕೂ ಮುತ್ತಿಕ್ಕುವ ಗಂಡು ನಾನಾಗಿ ಸಪ್ತಪದಿ ತುಳಿಸುವೆ ತಾಳಿ ಕಟ್ಟಿ ಬಾ ಬೇಗ. ಇಲ್ಲದ ಗಂಡ ಎಲ್ಲಿಂದ ಬರ್ತಾನೆ ನಿನ್ನನ್ನು ಕಾಪಾಡಿ ಅದು ಈ ಕಾಳಿಂಗನಿಗೆಂದಿಗೆ ಹೋರಾಡಲು ಬರ್ತಾನೋ ಬಂಡ. ಒಪ್ಪತ್ತಿಗೆ 20 ರೊಟ್ಟಿ ತಿಂದು ನಿತ್ಯ ತುಪ್ಪದಂಡದಲ್ಲಿ ಕೈ ತೊಳೆದು ಅವನು ಸಿಕ್ಕಂತೆ ಕುರಿ ಹಾಲು ಕುಡಿದು ನಿಮ್ಮಂತ ಬಂಡರಿಗಾಗಿಯೇ ಸದಾ ಕೈಯಲ್ಲಿ ಕೊಡ್ಲೆ ಹಿಡಿದು ನಿನ್ನಂತ ಬಂಡರನ್ನ ಒದ್ದೋಡಿಸಲು ಬರ್ತಾನೆ ನನ್ನ ಗಂಡನಾಗಿ. ಏ ವಲಸು ಹೆಣ್ಣೆ, ಗಂಡನಿಲ್ಲದೆ ಬಾಯಿ ಮಾಡಿ ಬೆದರಿಸುವ ಹೆಣ್ಣೆ, ಯಾವ ಕಡೆಯಿಂದ ಎದ್ದು ಬರ್ತಾನೆ ಆ ನಿನ್ನ ಗಂಡ ಸವಿತಾ. ಅರೇಪ್ಪ, ಇಂದಿನಿಂದ ನಾನೇ ನಿನ್ನ ಪರ್ಮನೆಂಟ್ ಗಂಡ. ಒಂಟಿ ಅಮಾಯಕ ಹೆಣ್ಣಿನ ಮೈ ಮೇಲೆ ಬರ್ತೀಯಾ ಮಗನೇ? ಸರಿ ಹಿಂದಕ್ಕೆ. ನನ್ನ ಈ ಪ್ರೇಮ ಕದ್ದೋಳಕ್ಕೆ ಎದ್ದು ಬಂದು ನೀನು ಅವಳಲೆ ಪಾಂಚಾಲಿಗಾಗಿ ಕೌರವೇಶನ ತೊಡೆ ಮುರಿದ ಭೀಮ, ಸೀತೆಗಾಗಿ ರಾವಣನ 10 ಕರ ಕತ್ತರಿಸಿದ ಶ್ರೀರಾಮ, ಈ ಸವಿತೆಗಾಗಿ ನಿನ್ನ ಚಂಡು ಕತ್ತರಿಸಲು ಬಂದ ಕಂಡುಗಲಿ ಬಲರಾಮ. ಏ ಬಲರಾಮ, ಆ ಗೌಡನನ್ನು ಎದುರು ಹಾಕಿಕೊಂಡು ಆ ಕರಿಯನನ್ನು ಕುಸ್ತಿಲಿ ಒಗೆದಿ ಅಂದ ಮಾತ್ರಕ್ಕೆ ಗಂಡು ಗಲಿಯನ ಬೇಡ ನನ್ನ ಮುಂದೆ. ಇವನು ಸ್ಟೇಟ್ ರೌಡಿ ಕಾಳಿಂಗ, ಸುಮ್ಮನೆ ನನ್ನ ತಂಟೆಗೆ ಬರಬೇಡ. ಅಕಸ್ಮಾತ್ ಬಂದ್ರೆ ನಿನ್ನ ಹೆಣ ಇಲ್ಲೇ ಬೀಳುತ್ತೆ, ಹುಷಾರ್ ಮಗನೇ. ಲೇ ಸ್ಟೇಟ್ ರೌಡಿ ಕಾಳಿಂಗ, ನಾನಾರು ಗೊತ್ತೇ? ನಿಮ್ಮಂತ ಕತ್ತೆ ಕಿರುಬು ಕಾಯುವ ನನ್ನ ಮಕ್ಕಳನ್ನ 10 ಸೆಕೆಂಡಿನಲ್ಲಿ ಕೊಂದು ಹಿಂದು ತೇಗುವ ಭಕ್ಷಕ ನಾನಿದ್ದೇನೆ. ಶಿಕ್ಷಣ ನೀ ಕಲಿತು ಈ ಕನ್ನಡ ಗರತಿಗೆ ಕ್ಷಮೆ ಕೇಳಿ ಇಲ್ಲಿಂದ ಹೊರಟು ಹೋಗು. ಇಲ್ಲ ಅಂದ್ರ ಚಂದ್ರ ಮೂಡಿ ಬರೋದ್ರೊಳಗಾಗಿ ಈ ನಿನ್ನ ರಂಧ್ರಗಳನ್ನು ಕೊಚ್ಚಿ ಹಾಕಿ ಮಣ್ಣಾಗ ಮುಚ್ಚಿ ಬಿಡುತ್ತೀನಿ. ನೀನು ಹುಷಾರ್.
ಕ್ಷಮೆ ಆ? ಅದು ಈ ಕನ್ನಡತಿಯ ಗರತ್ತಿಗೆ ಕ್ಷಮೆ. ಇನ್ನೊಮ್ಮೆ ನುಡಿಯದರು ಆ ಕೆಟ್ಟ ಶಬ್ದ, ಆ ಕ್ಷಮೆ ಎಂಬ ಕೆಟ್ಟ ಶಬ್ದ ನನ್ನ ಬಾಳಪುಟದಲ್ಲೇ ಇಲ್ಲ. ಕೊನೆಗೊಂದು ದಿನ ಈ ಹೆಣ್ಣು ನನ್ನದೇ ಕಣೋ. ಶಿ ಈಸ್ ಮೈ ಪ್ರಾಪರ್ಟಿ, ನಾಟ್ ಅನದರ್ ಪ್ರಾಪರ್ಟಿ. ಲೇ ಕಾಳಿಂಗ, ಈ ಹೆಣ್ಣನ್ನ ನಿನ್ನ ಕೈಗೆ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ಹೇಡಿಯ ಕುಲದಾಗ ಹುಟ್ಟಿಲ್ಲ. ಕರಕೆಯ ಕಂಕಣ ಕಟ್ಟಿ ರಣರಂಗಕ್ಕೆ ವೀಳೆ ಕೊಟ್ಟು ರಣರಂಗದಲ್ಲಿ ಸಟ್ಟು ಬಾರಿಸಿ ಕಾಲಿಟ್ರ ಇಡೀ ರಣರಂಗವೇ ನಡಿಗೆ ಬಿಡುತ್ತದೆ. ನಾವು ಕನ್ನಡಿಗರು, ವೀರ ಕನ್ನಡ ತಾಯಿಯ ಮಕ್ಕಳು. ನಮ್ಮ ಗುರುತು ಅರಿಶಿನ ಕುಂಕುಮ ಹೊತ್ತ ಬಾವುಟ. ಆ ಬಾವುಟ ಮುಟ್ಟಿದ್ರೇನೆ ಬಿಡಲ್ಲ, ಅಂಥದ್ರಲ್ಲಿ ಈ ಹೆಣ್ಣನ್ನೇ ಮುಟ್ಟಿದ್ರೆ ಬಿಡ್ತೀವ? ಎಲ್ಲ ಮುಟ್ಟಲು ಬಂದ ಆ ನಿನ್ನ ಕೆಟ್ಟ ಕೈಯನ್ನೇ ಕತ್ತರಿಸಿ ಹಾಕಿ ಬಿಡ್ತೀನಿ. ಬಾರಲೇ ಗಂಡಸಾಗಿ ಮುಂದಕ್ಕೆ. ಏ ಬಲರಾಮ್, ಈ ನಾಟಕದ ಸನ್ನಿವೇಶ ಇಲ್ಲಿಗೆ ಮುಗಿತು ಎಂದು ಖುಷಿ ಪಡಬೇಡ. ಇಲ್ಲಿಂದಲೇ ಪ್ರಾರಂಭವಾಯಿತು ಎಂದಿಗೂ. ಮಲಗಿದ ಕಾಳಿಂಗ ಸರ್ಪ ತಪ್ಪು ಮಾಡಿಬಿಟ್ಟೆ ನೀನು. ರಾಮ ಲಕ್ಷ್ಮಣರಂತೆ ಬದುಕಿ ಬಾಳುವ ಈ ನಿಮ್ಮ ಮನೆತನವನ್ನ ಈ ಸೇಡಿಟ್ಟ ಕಾಳಿಂಗ ಸರ್ಪ ನಿಮ್ಮನ್ನು ಬೀದಿ ಹೆಣವಾಗಿ ಮಾಡದೆ ಹೋದರೆ ನನ್ನ ಹೆಸರು ಕಾಳಿಂಗನೇ ಅಲ್ಲ. ಬರ್ತೀನಿ ಮಗನೇ. ಹೋಗಲೇ ಹೋಗು. ಅಲ್ಲಿಯವರೆಗೆ ನಾವೇನು ನಿದ್ದೆ ಮಾಡ್ತಿರಲ್ಲ. ಹಾ ಸವಿತಾ, ಏನಿದೆಲ್ಲ? ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನಪನ ಕಾಪಾಡಿದ್ದೀರಾ. ನೀವೀಗ ನನ್ನ ಪಾಲಿನ ದೇವರು. ತಡ ಮಾಡದೆ ನನ್ನನ್ನು ನಿಮ್ಮ ಸತಿಯನ್ನಾಗಿ ಸ್ವೀಕಾರ ಮಾಡಿ ಅಂತ ನಿಮ್ಮ ಕಾಲಿಗೆ ಬೀಳಿ. ಎದ್ದೇಳು ಸವಿತಾ, ಎದ್ದೇಳು. ಆ ಸಮಯ ಹತ್ತಿರ ಬರ್ತಾ ಇದೆ. ನೀನೇನು ಹೆದರಬೇಡ. ನಿಮ್ಮಣ್ಣ ನಮ್ಮಣ್ಣರಿಗೆ ತಿಳಿಸಿ ಆ ಕಾರ್ಯ ಮಾಡಿ ಮುಗಿಸೋಣ. ಅಲ್ಲಿಯವರೆಗೆ ನಾವಿಬ್ಬರು ಗಾಂಧರ್ವ ರೀತಿಯಲ್ಲಿ ವಿವಾಹವಾಗೋಣ. ಈ ಸಂತೋಷಕ್ಕೆ ಹಾಡಿರೊಂದು ಪ್ರೇಮ ಗೀತೆಯಿಂದ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗೊರೆ, ನಡೆದು ಮಾವಿಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೆ, ನಡೆದು ಮಾಮಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಮಾಮಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೆ, ಪ್ರೀತಿಯ ಹುಡುಗಿಗೆ. ನೀ ಬಳಿ ಬಂದರೆ ಉಡಿಸಿದ ಸೀರೆ ಬಂಗಾರಿ, ನಾನುಡಿಸುವೆ ನವಿಲುಗರಿ. ಮಗಮಗಳಾಗಿ ಬಂದರೆ ಸಾಕು ಸಿಂಗಾರಿ, ನಾ ಮದುವೆಗೆ ತಯಾರಿ. ನೋಡುವಂತೆ ಈ ಪದವನ ಪ್ರೀತಿಗೆ ಸಾಕು ಕಾರಣ, ಕಾಯುವೆ ಪ್ರತಿದಿನ
ಹೃದಯದ ಮಿಡಿದಾಡಿ ನನ್ನ ಸ್ವಂತ ಹೂವಂತ ಬರೆದಾಯ್ತು ಭಗವಂತ ನಿನ್ನಾಭಿಮಾನಿಯಾಗುವೆ ಪ್ರೀತಿಯಿಂದ ನಾ ಕಾಯುವೆ ಚೆಲುವೆ ಕನ್ನಡದಿಗೆ ಕಣ್ಕಾಣಿಗೆ ಕೊಡಿಸುವೆ ಚೆಲುವೆ ಕನ್ನಡದಿಗೆ ಕಣ್ಕಾಣಿಗೆ ಕೊಡಿಸುವೆ ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ ಲಾಲ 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 ಬಾ ಸವಿತಾ ಮನೆಗೆ ಹೋಗೋಣ.